ಎಲ್ಲ ಸಹೃದಯರಿಗೂ ನಮ್ಮ ಧರ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ಭಗವದ್ಗೀತಾ ಕಾರ್ಯಕ್ರಮ ನಿಮ್ಮೆಲ್ಲರ ಸಹಕಾರದೊಂದಿಗೆ ಮುನ್ನುಗ್ತಾ ಇದೆ. 14 ಅಧ್ಯಾಯ ಭಾಗಗಳನ್ನು ಮುಗಿಸಿರ್ತೀವಿ. ಇದೇ ರೀತಿ 15ನೇ ಭಾಗದಲ್ಲಿ ನಾವಿದ್ದೀವಿ. ಅಧ್ಯಾಯ 2 16ನೇ ಶ್ಲೋಕ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಅನೇಕ ವಿಷಯಗಳನ್ನು ಬೋಧನೆ ಮಾಡ್ತಾ ಹೋಗ್ತಾನೆ. ಬರೀ ನಾವು ಕೇಳೋ ಒಂದು ಪ್ರಶ್ನೆಗೆ ಸಾವಿರ ಉತ್ತರಗಳನ್ನು ಕೊಡ್ತಾ ಹೋಗ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಅರ್ಜುನನ ನೋವಿಗೆ, ದುಃಖಕ್ಕೆ ಅನೇಕ ವಿಚಾರಗಳನ್ನು ತಿಳಿಸ್ತಾನೆ. ಈ ಅನೇಕ ಶ್ಲೋಕಗಳಲ್ಲಿ ಅನೇಕ ವಿಚಾರಗಳನ್ನು, ಸೈನ್ಸನ್ನು ಅಥವಾ ಬೇಕಾಗಿರ್ತಕ್ಕಂಥ ಫಿಲಾಸಫಿಯನ್ನು ಯಾವ ರೀತಿ ತಿಳಿಸ್ತಾನೆ ಅನ್ನೋದನ್ನು ಮುಂದೆ ನೋಡೋಣ. ನಾವು ಹಿಂದಿನ ಭಾಗದಲ್ಲಿ ನೋಡಿ ತಿಳ್ಕೊಂಡ್ವಿ, ಹಿಂದಿನ ಶ್ಲೋಕದಲ್ಲಿ ಮೋಕ್ಷದ ಬಗ್ಗೆ ಮಾತಾಡ್ತಾ ಇದ್ವಿ. ಇವತ್ತು ಈ ಮೋಕ್ಷ ಅಂತಕ್ಕಂಥ ಪದದ ಬಗ್ಗೆ ಮತ್ತು ಚತುರ್ವಿಧ ಪುರುಷಾರ್ಥಗಳ ಬಗ್ಗೆ ನಿಮ್ಮ ಮುಂದೆ ಕೆಲವು ಮಾತುಗಳನ್ನು ಇಡಬೇಕಾಗತ್ತೆ ಸ್ನೇಹಿತರೆ. ನಾನು ಹೇಳಿದಾಗೆ ಒಂದೊಂದು ಪದಕ್ಕೂ ಒಂದೊಂದು ಅಕ್ಷರಕ್ಕೂ ಸಾವಿರ ಅರ್ಥಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗ್ಬೋದು ತಿಳ್ಕೊಳ್ಳೋದಾದರೆ, ನಮಗೆ ಆ ಇಂಟ್ರೆಸ್ಟ್ ಇದ್ದರೆ. ಸೊ ಈ ಒಂದು ಭಾಗದಲ್ಲಿ, ಸಂಚಿಕೆಯಲ್ಲಿ, ನಿಮ್ಮ ಮುಂದೆ ಮೋಕ್ಷ ಪದದ ಅರ್ಥ ಮತ್ತು ಚತುರ್ವಿಧ ಫಲಪುರುಷಾರ್ಥಗಳು ಏನು ಹೇಳ್ತೀವಿ ಅದ್ರ ಬಗ್ಗೆ ತಿಳಿಸೋಣ ಅಂತ ಒಂದು ಚಿಕ್ಕದಾದಂಥ ಪ್ರಯತ್ನ. ಇಲ್ಲಿ ಭಗವಾನ್ ಶ್ರೀಕೃಷ್ಣ, ನೀನು ಮೋಕ್ಷವನ್ನು ಪಡಿಬೇಕಾದ್ರೆ, ಧೀರನಾಗಿರಬೇಕಾದ್ರೆ, ನೀನು ಧೈರ್ಯವಂತನಾಗಿರಬೇಕಾದ್ರೆ ಇಂದ್ರಿಯ ಸುಖಗಳಿಗೆ ಒಳಗಾಗಬಾರದು, ಆಗಲೇ ಮಾತ್ರ ನೀನು ಧೀರನು ಶೂರನು ಅಂತ ಹೇಳ್ತಾನೆ. ಹಾಗಿದ್ರೆ ಈ ಮೋಕ್ಷ ಅಂದರೆ ಏನು? ನಾವೆಲ್ಲರೂ ಯಾವುದ್ರ ಕಡೆ ಓಡ್ತಿದ್ದೀವಿ ಇವತ್ತಿನ ದಿನ? ಅನೇಕ ಜನ ದುಡ್ಡಿನಿಂದ ಓಡ್ತಿದ್ದೀವಿ. ಅನೇಕರು ಜೀವನದ ಅರ್ಥವೇ ಗೊತ್ತಿಲ್ಲದೆ ಇರೋ ದುಡ್ಡನ್ನು ಸಂಪಾದನೆ ಮಾಡಿ ಮುಚ್ಚಿಟ್ಟು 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 ಅದರ ಕಡೆ ನಾವು ಗಮನ ಕೊಡ್ದಿರ, ಬರೀ ಮುಚ್ಚಿಡೋದ್ರಲ್ಲಿ, ಎತ್ತಿರೋದ್ರಲ್ಲಿ, ಮುಂದಿನ ದಿನಕ್ಕೆ ಕಾಪಾಡೋದ್ರಲ್ಲೇ ನಾವು ತೊಡಗಿದ್ದೀವಿ. ದುಡ್ಡು ಹೇಗೆ ಬರುತ್ತೆ ಗೊತ್ತಿಲ್ಲ, ದುಡ್ಡು ಹಿಂದೆ ಬಿದ್ದಿದ್ದೀವಿ, ಸಕ್ಸಸ್ ಹಿಂದೆ ಬಿದ್ದಿದ್ದೀವಿ. ಜೀವನದ ಒಂದು ಏನಿದೆ ಹಂಗಿದ್ರೆ ಜೀವನ ಅಂದರೆ ಏನು? ನೆನಪಿರಲಿ ಸ್ನೇಹಿತರೆ, ಶಾಶ್ವತವಾದದ್ದು ಏನೋ ಅದರ ಹಿಂದೆ ಹೋಗಬೇಕು. ಶಾಶ್ವತವಾದದ್ರ ಹಿಂದೆ ಹೋದರೆ ಮಾತ್ರ ನಿಮ್ಮ ಜೀವನ ಸಾರ್ಥಕತೆಯಾಗತ್ತೆ ಅನ್ನೋದು ಅರ್ಥ ಕೊಡ್ತಾನೆ ಶ್ರೀಕೃಷ್ಣ. ಉದಾಹರಣೆಗೆ, ನಾವು ಆಶೀರ್ವಾದ ಮಾಡಬೇಕಾದ್ರೆ ಅಥವಾ ದೇವರ ಬಳಿ ಪ್ರಾರ್ಥನೆ ಮಾಡಬೇಕಾದ್ರೆ ಅನೇಕರಿಗೆ ಗೊತ್ತಿರುತ್ತೋ ಗೊತ್ತಿರಲ್ವೋ, ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿರಸ್ತು ಅಂತ ಹೇಳ್ತಾರೆ. ಏನು ಇದು ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧಿರಸ್ತು ಅಂತಂದರೆ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಅದೇ ರೀತಿ ಅರಿಷಡ್ ವರ್ಗಗಳನ್ನು ಬಿಟ್ಟು ಬಿಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಯಾವುದೇ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಮದ, ಮೋಹ, ಲೋಭ, ಮಾತ್ಸರ್ಯಗಳು ಯಾವುದಿದೆ, ಈ 6 ಇದೆಯಲ್ಲ, ಈ 6 ಕೂಡ ಅರಿಷಡ್ ವರ್ಗಗಳನ್ನು ಬಿಟ್ಟು ಬಿಡಬೇಕು ನಾವು ಜೀವನದಲ್ಲಿ ಅಂತಾರೆ. ಹೇಗಪ್ಪ ಇದು, ಏನು ಎಲ್ಲ ಕನ್ಫ್ಯೂಷನ್ ಆಗಿದೆಯಲ್ಲ, ನಮಗೆ ಡೌಟ್ ಬರುತ್ತಿಲ್ಲಿ. ಈ ಡೌಟ್ನ ಯೋಚನೆ ಮಾಡ್ತಾ ಹೋದರೆ ಸೂಕ್ಷ್ಮ ವಿಚಾರ, ಈ ಕತೆ ತುಂಬ ಸುಂದರವಾಗಿದೆ ಕೇಳಿ. ಅರಿಷಡ್ ವರ್ಗಗಳು ಅಂದರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ. ಈ 6 ಕೂಡ ನಮ್ಮ ಜೀವನದಲ್ಲಿ ತುಂಬ ಇಂಪ್ಲಿಮೆಂಟ್ ಮಾಡುತ್ತೆ ನಮ್ಮನ್ನು. ಆದರೆ ಆರ್ಡ್ರನ್ನ ನೋಡಬೇಕು ಈ 6ರಲ್ಲೂ. ಆರ್ಡ್ರ್ ಏನಿದೆ, ಕಾಮ ಮೊದಲಿಗೆ ಬರುತ್ತೆ. ಕಾಮ ಅಂದರೆ ಆಸೆ ಅಂತ ಅರ್ಥ. ಅನೇಕ ಆಸೆಗಳು ನಮ್ಮದರಲ್ಲಿ, ತಿಂಡಿ ತಿನ್ನೋ ಆಸೆಯಿಂದ ಹಿಡಿದು ದೈಹಿಕ ಸುಖದ ಆಸೆಯವರೆಗೂ ಪ್ರತಿಯೊಂದು ಆಸೆಗಳನ್ನು ನಾವು ಒಳಪಡಿಸ್ಕೊಂಡ್ಬಿಟ್ಟಿರ್ತೀವಿ. ನಾವು, ನಮ್ಮ ಇಂದ್ರಿಯಗಳು ಇದಕ್ಕೆ ಬಿದ್ದುಬಿಟ್ಟಿರುತ್ತೆ. ಯಾವಾಗ ಆರ್ಡ್ರಲ್ಲಿ ಫಸ್ಟ್ ಕಾಮಕ್ಕೆ ಪ್ರಿಫರೆನ್ಸ್ ಕೊಡ್ತೀವೋ, ಆಸೆಯ ಹಿಂದೆ ನಾವು ಬೀಳ್ತೀವೋ, ನಮಗೆ ಏನು ಅನಿಸುತ್ತೋ ಅದನ್ನು ಮಾಡಬೇಕು, ನನಗೆ ಅನಿಸಿದ್ದನ್ನೆಲ್ಲ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷೆಯಿಂದ ಬೀಳ್ತೀವಲ್ಲ, ಅದು ತಪ್ಪು. ಮಾಡೋಕ್ಕೆ ಮುಂಚೆ ಯೋಚನೆಯನ್ನು ಮಾಡಬೇಕು. ನಿನ್ನ ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಮುಂಚೆ ಅದರ ಬಗ್ಗೆ ತಿಳ್ಕೊಳ್ಬೇಕು ಅಥವಾ ಅದರ ಬಗ್ಗೆ ವಿಶ್ಲೇಷಣೆ ಮಾಡಬೇಕು ಅನ್ನೋದು ಅಭಿಪ್ರಾಯ ಬರುತ್ತೆ. ಕಾಮ ಈ ಆಸೆಗಳಿಂದ ಬಿದ್ದಾಗ ಅದು ನಿಮಗೆ ಸಿಗದಿರಾ ಹೋದರೆ, ಸಪೋಸ್ ಅದು ನಿಮಗೆ ಆಗದಿರ ಹೋದರೆ, ಉದಾಹರಣೆ ನಾವು ಇವತ್ತಿಂದ ಎಷ್ಟೋ ಜನ ನೋಡಿದ್ದೀವಿ, ಪ್ರೇಮಿಗಳಾಗ್ಬೋದು, ಪ್ರೀತಿಸಿ ಮದುವೆ ಆಗ್ತಾರೆ, ಹುಡುಗ ಸಿಕ್ಕಿಲ್ಲ ಅಂತ, ಹುಡುಗಿ ಸಿಕ್ಕಲಿಲ್ಲ ಅಂತ ಹುಡುಗ ಆತ್ಮಹತ್ಯೆಗಳು ಮಾಡ್ಕೋತಾರೆ. ಅಥವಾ ಕೆಲವರು ದುಡ್ಡು ಬೇಕು ಅಂತ ದುಡ್ಡಿನಿಂದ ಬೀಳ್ತಾರೆ. ಅದು ಸಿಗದಿರ ಹೋದಾಗ ಬೇರೆ ಬೇರೆ ಅಡ್ಡದಾರಿಗಳನ್ನು ಹಿಡಿತಾರೆ ದುಡ್ಡು ಮಾಡೋದಕ್ಕೆ. ಇನ್ನು ಕೆಲವರು ವ್ಯಾಮೋಹದಿಂದ ಬೀಳ್ತಾರೆ, ಏನೋ ಒಂದು ಬೇಕು ನನಗೆ, ಅದು ಬೇಕು ಇದು ಬೇಕು ಅನ್ನೋ ವ್ಯಾಮೋಹಗಳು, ಸಕ್ಸಸ್ ಬೇಕು ಅಂತ. ಅದರಿಂದ ಕೂಡ ಹೋದಾಗೂ ಅವ್ರಿಗೆ ಸಿಕ್ಕಿಲ್ಲ ಅಂತಂದರೆ ಅವರು ತುಂಬ ಕ್ರೋಧರಾಗ್ಬಿಡ್ತಾರೆ. ಸೊ ನೀನು ಯಾವಾಗ ಕಾಮದಿಂದ ಬೀಳ್ತೀಯೋ, ಆಸೆಗಳಿಂದ ಬೀಳ್ತೀಯೋ, ಅದು ನಿಂಗೆ ಸಿಗದಿರ ಇದ್ದಾಗ ಕ್ರೋಧ ಬರುತ್ತೆ. ಕೋಪ, ಕ್ರೋಧ ಅಂದರೆ ಕೋಪ, ತುಂಬ ಸಿಟ್ಟು. ಯಾವಾಗ ನಿನಗೆ ಕೋಪ ಬರುತ್ತೋ, ಕಾಮ, ಕ್ರೋಧ, ಮೋಹ ಸಿಕ್ಕಲಿಲ್ಲ ಅಂದರೆ ಕೋಪ ಬರುತ್ತೆ. ಆ ಕೋಪದಿಂದ ನಿನ್ನನ್ನು ನೀನು ನಾಶ ಮಾಡ್ಕೋತೀಯ. ಸಿಕ್ಕಿದ್ರೆ ಮೋಹ ಬೆಳೆಯುತ್ತೆ ಅದ್ರ ಮೇಲೆ. ಆ ಆಸೆಗಳೇನಾದರೂ ನಿಮಗೆ ಈಡೇರಿಬಿಟ್ರೆ ಅದ್ರ ಮೇಲೆ ಅಯ್ಯೋ ನಂದು, ಅಯ್ಯೋ ನನ್ನ ಮನೆ, ಅಯ್ಯೋ ನನ್ನ ಆಸ್ತಿ, ಅಯ್ಯೋ ನನ್ನ ಹೆಂಡತಿ, ಅಯ್ಯೋ ನನ್ನ ಮಗ,
ನನ್ನ ಮಕ್ಕಳು ಇದೆಲ್ಲ ಬೆಳೆಯುತ್ತಲ್ಲ ಮೋಹ ಕಾಮ ಸಿಗಲಿಲ್ಲ ಅಂದ್ರೆ ಕ್ರೋಧ ಸಿಕ್ಕಿದ್ರೆ ಮೋಹ ಇದು ಸಿಕ್ಕಿಬಿಟ್ಟ ಮೇಲೆ ಮೋಹ ಬೆಳೆಸ್ಕೊಂಡ ಆದ್ಮೇಲೆ ಏನು ಬರುತ್ತೆ ಹೇಳಿ ಮದ ಈ ಮದ ಇದೆಯಲ್ಲ ಮದ ಅಂತಕಂತದ್ದು ದರ್ಪ ದುಡ್ಡು ದುಡ್ಡು ಬಂತ ಏ ನನ್ನತ್ರ ಇದೆ ಅನ್ನೋ ಮದ ಧರ್ಮದ ಮದ ಹಣದ ಮದ ಸಂಬಂಧಗಳ ಮದ ಅನೇಕ ಆಸ್ತಿ ಅಂತಸ್ತಿನ ಮದ ಅನೇಕ ಧರ್ಮದ ಮದ ನಿಮಗೆ ಈ ಮದಗಳಲ್ಲಿ ಬಂದ್ಬಿಡುತ್ತೆ ತಲೆಗೆ ಹತ್ತಿಬಿಡುತ್ತೆ ಅನೇಕ ಸರ್ತಿ ಇದು ಯಾವಾಗ ಈ ಇದೆಲ್ಲದನ್ನ ಒಂದರ ಅಫೀಮ್ ಇದ್ದಂಗ ಇದೆಲ್ಲ ಇದು ತಲೆಗೆ ಹತ್ತಿಸ್ಕೊಂಡ್ರೆ ಸಮಾಜಕ್ಕೂ ಒಳ್ಳೆಯದಲ್ಲ ವೈಯಕ್ತಿಕವಾಗೂ ಒಳ್ಳೆಯದಲ್ಲ ಇದನ್ನು ಸೊ ಮದ ಇದು ಯಾವಾಗ ತಲೆಗೆ ಹತ್ತುತ್ತೋ ಅದರ ಬಗ್ಗೆ ನಿನಗೆ ಮತ್ಸರ ಬರುತ್ತೆ ಅಯ್ಯೋ ನಂದು ಅಯ್ಯೋ ನಂದೇ ನನಗೆ ಬೇಕಿತ್ತೆ ನನಗೋಸ್ಕರ ಇರಬೇಕು ಇದನ್ನು ಯಾರು ತಿನ್ನಬಾರ್ದು ಇದನ್ನು ಯಾರು ಮುಟ್ಟಬಾರ್ದು ಇದು ನನಗೇ ಬೇಕು ನನಗೋಸ್ಕರ ಮಾಡ್ಕೊಂಡಿರೋದು ಇಷ್ಟೆಲ್ಲ ಬರುತ್ತಲ್ಲ ಇದು ಮತ್ಸರ ಕಾಮ ಕ್ರೋಧ ಮದ ಮೋಹ ಮತ್ಸರ ಲೋಭ ಲೋಭ ಲೋಭತನ ಇನ್ನೊಬ್ರು ಕೊಟ್ಬಿಟ್ರೆ ಎಲ್ಲೇನಾದರೂ ಎತ್ಕೊಂಡ್ಬಿಟ್ರೆ ಬರೀ ನನಗೇ ಬೇಕೆಲ್ಲ ವಿದ್ಯಾದಾನ ಅನ್ನದಾನ ಶ್ರೇಷ್ಠ ಅಂತ ಹೇಳ್ತಾರೆ ನೇತ್ರದಾನನೂ ಶ್ರೇಷ್ಠ ಅಂತ ಹೇಳ್ತಾರೆ ಈಗ ಅದೇ ರೀತಿ ಈ ದಾನಗಳನ್ನು ಮಾಡೋದಕ್ಕೆ ಹಿಂಜರಿದು ಬಿಡ್ತಾನೆ ಈ ಲೋಭತನದಲ್ಲಿ ಬಿದ್ದು ಮನುಷ್ಯ ದುಡ್ಡು ನಂದು ನಾನು ಎತ್ತಿಟ್ಕೋಬೇಕು ನನಗೆ ಬೇಡ ಅಂತ ಸೊ ಈ ಕಾಮ ಕ್ರೋಧ ಮದಮೋಹ ಮತ್ಸರ ಲೋಭಗಳಿದೆಯಲ್ಲ ಇದು ಅರಿಷಡ್ ವರ್ಗಗಳನ್ನು ಬಿಟ್ಟು ಬಿಡಬೇಕು ಅಂತ ಹೇಳ್ತಾರೆ ಇಲ್ಲಿ ಬಿಗಿನಿಂಗ್ ಆರ್ಡ್ರಲ್ಲಿ ಕಾಮ ಅಂದರೆ ಆಸೆಯನ್ನು ಬಿಡಬೇಕು ಇಲ್ಲ ಅಂತಂದರೆ ಒಳ್ಳೆಯದಲ್ಲ ಅಂತ ಅರಿಷಡ್ ವರ್ಗಗಳಲ್ಲಿ ಬರುತ್ತೆ ಅದೇ ರೀತಿ ಚತುರ್ವಿಧ ಫಲಪುರುಷಾರ್ಥಗಳೇನಪ್ಪ ಅಂತಂದರೆ ನಾಲ್ಕು ಧರ್ಮ ಅರ್ಥ ಕಾಮ ಮೋಕ್ಷ ಇದರಲ್ಲಿ ಆರ್ಡರ್ನ ಗಮನಿಸಬೇಕು ನೀವು ಮೊದಲಿಗೆ ಕಾಮವನ್ನು ಇಲ್ಲೂ ಕಾಮ ಇದೆ ಈ ಅರಿಷಡ್ ವರ್ಗಗಳಲ್ಲೂ ಕಾಮ ಇದೆ ಹಂಗಿದ್ರೆ ಎರಡರಲ್ಲಿ ಇದು ಬಿಡಬೇಕಾ ಇಟ್ಕೋಬೇಕಾ ಅನ್ನೋ ಕನ್ಫ್ಯೂಷನ್ ನಮಗೆ ನಾವು ದೇವರ ಹತ್ರ ಹೋದಾಗ ಚತುರ್ವಿಧ ಫಲಪುರುಷಾರ್ಥ ಕೊಡಪ್ಪ ಅಂತ ಕೇಳ್ತೀವಿ ಸಿದ್ಧಿರಸ್ತು ಅಂದರೆ ನಿಮಗೆ ಸಿಗಲಿ ಅಂತ ಆಶೀರ್ವಾದ ಮಾಡ್ತಾರೆ ಇಲ್ಲಿ ಕಾಮ ಇದೆ ಧರ್ಮಾರ್ಥ ಕಾಮ ಮೋಕ್ಷ ಇದೆ ಅರಿಷಡ್ ವರ್ಗಗಳಲ್ಲಿ ಕಾಮ ಬೇಡ ಬಿಟ್ಟುಬಿಡು ಅಂತ ಫಸ್ಟ್ಗೇನೆ ಹೇಳ್ತಾರೆ ಆರ್ಡರ್ನ ಪ್ರಿಫರ್ ಮಾಡಿದಾಗ ಇದರಲ್ಲಿ ಮೊದಲಿಗೆ ಬರುತ್ತೆ ಆಸೆ ಇದರಲ್ಲಿ ಮೂರನೇದು ಬರುತ್ತೆ ಯಾ ಏನು ಕಂಪ್ಯಾರಿಷನ್ ಎರಡಕ್ಕೂ ಡಿಫ್ರೆನ್ಸ್ ಏನಪ್ಪ ಅಂತಂದರೆ ಧರ್ಮ ಅಂದರೆ ಒಳ್ಳೆಯ ದಾರಿ ನಿನ್ನ ಕರ್ತವ್ಯ ಸರಿಯಾಗಿದೆಯಾ ನೀನು ಮಾಡ್ತಿರೋದು ಒಳ್ಳೆಯದಾ ತಪ್ಪ ಅಥವಾ ಅದರಲ್ಲಿ ನೀನು ನಡಿಬೋದಾ ಅದರಿಂದ ನಿನಗಾಗಲಿ ನಿನ್ನ ಕುಟುಂಬಕ್ಕಾಗಲಿ ಸಮಾಜಕ್ಕಾಗಲಿ ಏನಾದರೂ ಒಳ್ಳೆಯದಾಗ್ತಿದೆಯಾ ಧರ್ಮ ಅಂದರೆ ನಾವು ಯಾವುದೋ ಒಂದು ಪದದ ಅದರ ವ್ಯಾಖ್ಯಾನನೇ ಬದಲು ಮಾಡಿಬಿಟ್ಟಿದ್ದೀವಿ ಈಗ ಆ ಧರ್ಮದಿಂದ ದಾರಿಯಲ್ಲಿ ನೀನು ನಡೀತಿದೆಯಾ ಅದು ಮುಖ್ಯ ಒಳ್ಳೆಯದು ಮಾಡ್ತಿದ್ಯಾ ನಾಲ್ಕು ಜನಕ್ಕೆ ಇದು ಧರ್ಮ ಯಾವತ್ತೂ ಧರ್ಮದಿಂದ ನಡೆದಾಗ ಏನು ಸಿಂಪಲಾಗಿ ಹೇಳ್ತೀನಿ ವಿದ್ಯಾರ್ಥಿ ಆದವನು ಓದಬೇಕು ಗಂಡಸಾದವನು ಕೆಲಸ ಮಾಡಬೇಕು ಮನೆಗೆ ಕಾಪಾಡಬೇಕು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಹೆಂಡತಿ ಮಕ್ಕಳು ಇವ್ರನ್ನೆಲ್ಲ ಕಾಪಾಡಬೇಕು ಅವನು ಕೆಲಸ ಅವನು ಮಾಡೋದು ಗೃಹಿಣಿ ಆದವಳು ತನ್ನ ಧರ್ಮವನ್ನು ತಾನು ನಿರ್ವರ್ತಿಸಬೇಕು ತಾಯಿ ಧರ್ಮವನ್ನು ನಿರ್ವರ್ತಿಸಬೇಕು ಈ ರೀತಿ ನಿನ್ನ ಧರ್ಮವನ್ನು ನೀನು ಸರಿಯಾಗಿ ನಿರ್ವರ್ತಿಸ್ತಾ ಇದೆಯಾ ಇದರಲ್ಲಿ ನೀನು ಕರೆಕ್ಟಾಗಿ ಮಾಡಿಕೊಂಡು ಹೋದರೆ ಧರ್ಮದ ಜೊತೆ ಅರ್ಥ ಕೂಡ ಬರುತ್ತೆ ಅಂದರೆ ಯಾವಾಗ ಧರ್ಮದ ಜೊತೆ ನಿನಗೆ ಅರ್ಥ ಸಿಗುತ್ತೋ ಅರ್ಥ ಅಂದರೆ ಹಣ ಈ ಹಣ ದುಡಿಮೆಯಿಂದ ನಿನಗೆ ಯಾವಾಗ ಸಿಗುತ್ತೋ ಅಕ್ಲಾಯವಾಗಿ ದುಡ್ಡು ಬಂದರೆ ನಿಲ್ಲೋದಿಲ್ಲ ಇವಾಗ ನಾವು ಏನೋ ಅಂತೀವಿ ಇವತ್ತಿನ ದಿನ ಏನೋ ಬಿಸ್ನೆಸ್ ಮಾಡ್ತಿದ್ದೀನಿ ನನಗೆ ರನ್ ಆಗ್ತಿದೆ ಇನ್ನೊಂದು ಮಾಡ್ತಿದ್ದೀನಿ ಮತ್ತು ಅನೇಕ ಜನ ತಿಂಗಳ ಸಂಬಳಕ್ಕೆ ಬದುಕ್ತಾರೆ ಅನೇಕರು ಬಿಸ್ನೆಸ್ ಮಾಡ್ಕೊಂಡು ಬದುಕ್ತಾರೆ ಅವರವರು ಬೇರೆ ಇದಕ್ಕೆ ಬಿಟ್ಟಿದ್ದು ಆದರೆ ಇದಕ್ಕೆ ಮೂಲ ಎಲ್ಲಿಂದ ಬಂತು ಮೂಲ ಎಲ್ಲಿ ಸಿಕ್ತು ನಿಮಗೆ ಇದನ್ನು ಯೋಚನೆ ಮಾಡಬೇಕಲ್ವಾ ಸೊ ಈ ಧರ್ಮದ ಜೊತೆ ಅರ್ಥವನ್ನು ಸೇರಿಸ್ಕೋಬೇಕು ಯಾವುದಕ್ಕೆ ಆಗಲಿ ಬಂಡವಾಳ ನಿನ್ನ ಜ್ಞಾನದ ಬಂಡವಾಳ ಹಾಕಿದೆಯಾ ಅಥವಾ ಬಂಡವಾಳವನ್ನು ಬೇರೆ ರೀತಿ ಪಡ್ಕೊಂಡಿದೆಯಾ ಅಥವಾ ಯಾರಿಗಾದರೂ ಮೋಸ ಮಾಡಿ ಇದು ದುಡ್ಡು ಬಂತ ಇಲ್ಲ ಅಂತಂದರೆ ಇದಕ್ಕೆ ಮೂಲ ಏನು ಮೂಲದಿಂದಾನೇ ಶುರುವಾಗೋದೆಲ್ಲನೂ ಮೂಲವನ್ನು ತಿಳ್ಕೊಬೇಕು ಸೊ ಧರ್ಮದ ಜೊತೆ ಅರ್ಥದ ಸಂಪಾದನೆ ಇರಬೇಕು ಜೀವನ ಅರ್ಥಮಯವಾಗಿರಬೇಕು ಅರ್ಥ ಅಂದರೆ ಹಣ ಜೀವನದ ಒಂದು ಪ್ರಮುಖ ಅಂಗ ಅದು ಬೇಕು ಅರ್ಥ ಆ ಧರ್ಮದ ಜೊತೆ ಇದ್ದಾಗ ಅದು ನಿನಗೆ ಸರಿಯಾಗಿರುತ್ತೆ ಕಳ್ಳತನ ಮಾಡ್ಕೊ ಬಂದವನಿಗೆ ಮರ್ಯಾದೆ ಇರೋದಿಲ್ಲ ಕಷ್ಟಪಟ್ಟು ದುಡಿಯೋನಿಗೆ ಮರ್ಯಾದೆ ಅದು ವ್ಯಾಪಾರ ಆಗ್ಬೋದು ಬೇರೆ ಯಾವುದೇ ಕೆಲಸ ಆಗ್ಬೋದು ವ್ಯವಹಾರ ಯಾವುದೇ ಆಗ್ಬೋದು ಸೊ ಧರ್ಮದ ಜೊತೆ ಅರ್ಥ ಇರಬೇಕು ಇವೆರಡೂ ಸಿಕ್ಕಿದ ಮೇಲೆ ಇವೆರಡರಿಂದ ಧರ್ಮದ ಜೊತೆಗೆ ಅರ್ಥ ಇದೆ ಅರ್ಥದ ಜೊತೆಗೆ ನಿನಗಿರಬೇಕಾದದ್ದು ಕಾಮ ಇದನ್ನು ತೀರಿಸ್ಕೋ ಆಸೆಗಳು ಈ ಆಸೆಗಳು ಏನಿದೆ ಇವೆರಡರ ಜೊತೆ ಲಿಂಕ್ ಮಾಡು ಈ ಆಸೆಗಳನ್ನು ಧರ್ಮದ ಜೊತೆಯಿಂದ ಪಡೆದ ಅರ್ಥದ ಜೊತೆಗೆ ಈ ಕಾಮವನ್ನು ತೀರಿಸ್ಕೋ ಆಸೆಗಳನ್ನು ತೀರಿಸ್ಕೋ ಒಂದು ಮದುವೆ ಆಗು ಮನೆ ಮಾಡ್ಕೋ ಇದರಿಂದಾನೇ ನಿನಗೇನು ಬೇಕೋ ನಿರ್ವರ್ತಿಸ್ಕೋ ಧರ್ಮದ ಜೊತೆಗೆ ಇರಬೇಕು ಯಾವಾಗಲೂ ಧರ್ಮ ಬೇಸ್ನ ಬಿಡಬಾರ್ದು ಕಾಮ ಯಾವಾಗಲೂ ಕಾಮ ಅನ್ನೋದು ಧರ್ಮ ಮತ್ತು ಅರ್ಥದ ಹಿಂದೆ ಇದ್ದರೆ ಮರ್ಯಾದೆ ಅದು ಬಿಟ್ಟು ಬೇರೆ ಕಾಮನೇ ಪ್ರಮುಖವಾಗಿ ಬಂದು ನಿಂತ್ಕೊಂಡ್ರೆ ನಿನಗೆ ಹಿಡಿತಕ್ಕಂಥ ದಾರಿ ನಡೀತಕ್ಕಂಥ ಉದ್ದೇಶ ಯಾವುದೇ ಆಗಿರ್ಬೋದು ಅದು ಪೂರ್ತಿ ನಾಶವಾಗಿ ಹೋಗುತ್ತೆ ಸೊ ಈ ರೀತಿ ಕಾಮ
ಇದು ಮೂರು ಸಿಕ್ಕಿದ ಮೇಲೆ ಎಲ್ಲ ನಿನ್ನ ಕಾರ್ಯಕ್ರಮಗಳನ್ನ ನಿನ್ನ ಕರ್ತವ್ಯಗಳನ್ನ ಎಲ್ಲ ನಿರ್ವರ್ತಿಸಿದ್ಯಾ ಜೀವನದಲ್ಲಿ ಅಂತ ಆದ್ಮೇಲೆ ಕೊನೆಗೆ ಸಿಗಬೇಕಾದಂತೂ ಮೋಕ್ಷ. ಮೋಕ್ಷ ಅಂದರೆ ಈ ಆತ್ಮ ಪರಮಾತ್ಮ ಜೀವಾತ್ಮಕ್ಕೆ ಎರಡಕ್ಕೂ ಡಿಫ್ರೆನ್ಸನ್ನು ತಿಳ್ಕೊಂಡು ಪರಮಾತ್ಮನನ್ನು ನೋಡಿ ಯಾವಾಗಲೂ ನಾನೇ ನೀನೇ ನನ್ನ ಜೊತೆಗಿದೆಯಪ್ಪ, ನಾನು ನಿನ್ನಲ್ಲಿ ಪಾದಗಳಲ್ಲಿ ನನ್ನ ತಲೆನ ಇಟ್ಟಿದ್ದೀನಿ ಅಂತ ತಿಳ್ಕೊಂಡಾಗ ಮಾತ್ರ ಮೋಕ್ಷ ಸಿಗುತ್ತೆ. ಸೊ ಫೈನಲಿ ನೀವು ಏನೇ ಮಾಡಿ ಚತುರ್ವಿಧ ಪುರುಷಾರ್ಥಗಳೇನಪ್ಪ ಅಂದರೆ ಧರ್ಮಾರ್ಥ ಕಾಮ ಮೋಕ್ಷಗಳ ಜೊತೆಗೆ ನಿಮಗಿರಬೇಕು. ಸೊ ಮೋಕ್ಷವೂ ಕೂಡ ಧರ್ಮದ ಹಿಂದೆನೇ ಇರಬೇಕು, ಆಗಲೇ ಮಾತ್ರ ನಿಮಗೆ ಸತ್ಯ. ಇದಕ್ಕೆ ನಾಲ್ಕು ಜನ ಉದಾಹರಣೆ ಯಾರಪ್ಪ ಅಂದರೆ ನಾವು ನಿತ್ಯ ಪೂಜನೀಯ ಸ್ಮರಣೀಯವಾದಂಥ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು. ಇವರೇ ರಾಮ ಧರ್ಮದ ಪ್ರತೀಕ, ಧರ್ಮದೊಂದಿಗೆ ಇದ್ದಂಥ ಲಕ್ಷ್ಮಣ ಅರ್ಥದ ಪ್ರತೀಕ, ಭರತ ಕಾಮದ ಪ್ರತೀಕ, ಶತ್ರುಘ್ನ ಮೋಕ್ಷದ ಪ್ರತೀಕ. ಅದಕ್ಕೆ ನೋಡಿ ಧರ್ಮ ನಡೆದ ದಾರಿಯಲ್ಲೇ ಅರ್ಥವನ್ನು ಕೂಡ ನಡೆಸ್ತಾನೆ ದೇವರು. ಅಂದರೆ ರಾಮ ನಡೆದ ಹಾದಿಯಲ್ಲೇ ಲಕ್ಷ್ಮಣನು ಕೂಡ ನಡೀತಾನೆ ಜೀವನದುದ್ದಕ್ಕೂ. ಅದೇ ರೀತಿ ಕಾಮ ಭರತ ಏನಿದ್ದಾನೆ ಸ್ಟಾರ್ಟಿಂಗಲ್ಲಿ ಅವನಿಗೇ ಗೊತ್ತಿಲ್ದಿರ ರಾಮನಿಂದ ದೂರ ಆಗಿಬಿಟ್ಟಿರ್ತಾನೆ ಅವನ ತಾಯಿ ಮಾಡೋ ತಪ್ಪಿನಿಂದ. ಅದಾದಮೇಲೆ ಧರ್ಮ ಯಾವಾಗ ದೂರ ಆಗಿಬಿಡುತ್ತೋ ಭರತನಿಗೆ ಮರ್ಯಾದೆ ಇರೋದಿಲ್ಲ. ಆದ್ದರಿಂದ ಧರ್ಮದ ಪಾದುಕೆಗಳನ್ನು ಸಿಂಹಾಸನದ ಮೇಲಿಟ್ಟು ರಾಜ್ಯಾಡಳಿತ ಮಾಡಿ ಆಸೆಗಳನ್ನು ಕಂಟ್ರೋಲ್ ಮಾಡ್ಕೋತಾನೆ ಭರತ. ಸೊ ಆ ರೀತಿ ಇದ್ದಂಥ ಭರತ ಕೊನೆಗೆ ಸೇರ್ತಕ್ಕಂಥದ್ದು ಧರ್ಮ ಅರ್ಥಗಳ ಜೊತೆ ಸೇರಿ ಶತ್ರುಘ್ನ ಮೋಕ್ಷ, ಶತ್ರುಘ್ನನು ಅವರೊಂದಿಗಿದ್ದು ಮೋಕ್ಷವೂ ಸಿಕ್ಕಿ ನಾಲ್ಕು ಜನ ಸಂಪೂರ್ಣವಾದಂಥ ಜೀವನವನ್ನು ನಡೆಸ್ತಾರೆ, ನಮ್ಮ ಮುಂದೆ ಇಟ್ಟಿದ್ದಾರೆ ಅನ್ನೋ ಒಂದು ಸಿಂಬಲೈಸೇಷನ್ ಆಗಿ ರಾಮ ಲಕ್ಷ್ಮಣ ಭರತರ ಶತ್ರುಘ್ನರನ್ನು ಇದಕ್ಕೆ ಹೋಲಿಸ್ಬೋದು ನಾವು. ಅದಕ್ಕೆ ಧರ್ಮ ಅರ್ಥ ಕಾಮ ಮೋಕ್ಷಗಳು ಚತುರ್ವಿಧ ಪುರುಷಾರ್ಥಗಳೇನಿದೆ ಇದು ನಮಗೆ ಕಂಟಿನ್ಯೂಸ್ ಆಗಿ ಇರಬೇಕು, ಆ್ಯಂಡ್ ಅದರ ಅರ್ಥವನ್ನು ತಿಳಿದುಕೊಂಡು ಜೀವನವನ್ನು ನಡೆಸಬೇಕು ಅನ್ನೋ ಒಂದು ಸಣ್ಣ ಎಕ್ಸಾಂಪಲನ್ನು ಅಥವಾ ನಾವು ಏನು ದಿನ ಕೇಳ್ಕೊಳ್ತೀವಿ ದೇವ್ರ ಹತ್ರ ಈ ರೀತಿ ಕೇಳ್ಕೋಬೇಕು ಅನ್ನೋ ಒಂದು ಕಥೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಇನ್ನೇನನ್ನು ಈ ಒಂದು ಧರ್ಮಾರ್ಥ ಕಾಮ ಮೋಕ್ಷಗಳ ಬಗ್ಗೆ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ತಾನೆ, ಅರ್ಜುನನನ್ನು ಯಾವ ರೀತಿ ರೆಡಿ ಮಾಡ್ತಾನೆ ಇದಕ್ಕೋಸ್ಕರ, ಆ್ಯಂಡ್ ಮೋಕ್ಷ ಪದದ ಅರ್ಥವನ್ನು ಯಾಕೆ ಕೊಟ್ಟ ಅನ್ನೋದನ್ನು ಕೂಡ ಮುಂದಿನ ಸಂಚಿಕೆಗಳು ನೋಡೋಣ. ನಿಮಗೆ ನಮ್ಮ ಭಗವದ್ಗೀತಾಮೃತ ಕಾರ್ಯಕ್ರಮ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಸಲಹೆಗಳೇನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೂ ಅನೇಕರು ಇದರ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಸಹಕಾರ ಮಾಡಿ, ಅನೇಕರ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ನಮ್ಮ ಭಗವದ್ಗೀತಾ ಕಾರ್ಯಕ್ರಮಕ್ಕೆ ಧನ್ಯವಾದ.